ದಾವಣಗೆರೆ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯಲ್ಲಿ ವಿಶಿಷ್ಟ ಜಾತ್ರೆ ನಡೆಯುತ್ತೆ. ದಂಡಿ ದುರ್ಗಮ್ಮ ದೇವಿ ಜಾತ್ರೆಯಲ್ಲಿ ದಲಿತ ಪೂಜಾರಿಯನ್ನ ಜನರು ದೇವರಂತೆ ಕಾಣ್ತಾರೆ. ದೇವಿಯನ್ನ ಹೊತ್ತ ಪೂಜಾರಿಯ ಪಾದ ನೆಲಕ್ಕೆ ಸ್ಪರ್ಶವಾಗಬಾರದು ಅಂತ ಭಕ್ತರು ದೀಡು ಮಲಗಿ ಹರಕೆ ತೀರಿಸ್ತಾರೆ. ದೇವಿಗೆ ಪೂಜೆ ಸಲ್ಲಿಸಿದ ನಂತರ ಪೂಜಾರಿಯ ಪಾದ ಸ್ಪರ್ಶ ಮಾಡಿಸಿಕೊಳ್ತಾರೆ. ದಾವಣಗೆರೆ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯಲ್ಲಿ ನಡೆಯುವಂತಹ ವಿಶಿಷ್ಟ ಜಾತ್ರೆಯ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ದಂಡಿ ದುರ್ಗಮ್ಮ ದೇವಿ ಜಾತ್ರೆ ಅಂತಾರೆ. ಇಲ್ಲಿ ವಿಶೇಷತೆ ಏನಂದ್ರೆ ದಲಿತ ಪೂಜಾರಿಯನ್ನ ಜನರು ದೇವರಂತೆ ಕಾಣುವಂಥದ್ದು. ದೇವಿಯನ್ನ ಹೊತ್ತಂತ ಪೂಜಾರಿಯ ಪಾದ ನೆಲಕ್ಕೆ ಸ್ಪರ್ಶವಾಗಬಾರದು ಅನ್ನುವಂತ ಒಂದು ಆಚರಣೆ ಇದೆ. ಅದನ್ನ ಸಾಕಷ್ಟು ವರ್ಷಗಳಿಂದ ಜನರು ಪಾಲಿಸಿಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಭಕ್ತರೆಲ್ಲರೂ ಕೂಡ ದೀಡು ಮಲಗಿ ಹರಕೆಯನ್ನ ತೀರಿಸ್ತಾರಂತೆ. ದೇವಿಗೆ ಪೂಜೆ ಸಲ್ಲಿಸಿದ ನಂತರ ಪೂಜಾರಿಯ ಪಾದ ಸ್ಪರ್ಶ ಮಾಡಿದ್ರೆ ಒಳ್ಳೆಯದಾಗತ್ತೆ ಅನ್ನುವಂಥ ಒಂದು ಪ್ರಾಮುಖ್ಯತೆ ಇಲ್ಲಿರುವಂಥ ಹಿನ್ನೆಲೆಯಲ್ಲಿ, ಆಚರಣೆ ಇರುವಂಥ ಹಿನ್ನೆಲೆಯಲ್ಲಿ ಅದನ್ನು ತಲತಲಾಂತರಗಳಿಂದ ನಡೆಸ್ಕೊಂಡು ಬಂದಿದ್ದಾರೆ ಇಲ್ಲಿನ ಸ್ಥಳೀಯರು ಅನ್ನುವಂಥ ಮಾಹಿತಿ ಇದೆ. ಇನ್ನು ಈ ಜಾತ್ರೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರವೀಣ್ ಕುಮಾರ್. ಪ್ರವೀಣ್, ಏನು ಈ ಜಾತ್ರೆಯ ವಿಶೇಷತೆ, ಅದರಲ್ಲೂ ಪ್ರಮುಖವಾಗಿ ದಲಿತ ಪೂಜಾರಿಗೆ ಇಷ್ಟು ಪ್ರಾಮುಖ್ಯತೆ ನೀಡ್ತಿರೋದು ಬಹಳ ವಿಶೇಷವಾಗಿದೆ ಅಲ್ವಾ? ಹೌದು ಅಂಕಿತ. ಏನಂದ್ರೆ ದಲಿತರನ್ನ ಏನು ಅಸ್ಪೃಶ್ಯರು ಏನು ಹಿಂದೂದವರು ಅಂತೆಲ್ಲ ಕರೆಯುವಂತ ಹಿಂದಿನ ಕಾಲದಲ್ಲಿ ಏನು ದಾವಣಗೆರೆ ಜಿಲ್ಲೆಯ ಏನು ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಎಂಬಂತಹ ಗ್ರಾಮದಲ್ಲಿ ದಂಡಿ ದುರ್ಗಮ್ಮ ಜಾತ್ರೆ ಅಂತ ಹೇಳಿ ವಿಶೇಷವಾದಂತಹ ಒಂದು ಜಾತ್ರೆಯನ್ನ ಆಚರಣೆ ಮಾಡ್ತಾ ಇರ್ತದೆ. ಈ ಜಾತ್ರೆಯಲ್ಲಿ ಪ್ರಮುಖವಾಗಿ ಏನಂದ್ರೆ ದಲಿತನನ್ನೇ ಇಲ್ಲಿ ಪೂಜಾರಿಯಾಗಿ ಮಾಡಲಾಗ್ತದೆ. ಏನು ದಲಿತ ಏನಿಲ್ಲಿರುವಂತಹ ಏನು ದಂಡಿ ದುರ್ಗಮ್ಮ ದೇವಿಗೆ ಪೂಜೆಯನ್ನ ಸಲ್ಲಿಸಿ ಆನಂತರ ಆತ ಏನು ಅರಕೆ ಇರುವಂತಹ ಒಂದು ಏನ್ ಕೆಂಪು ಬರುತ್ತೆ ಅದನ್ನ ತಲೆ ಮೇಲೆ ಹೊತ್ಕೊಂಡ ನಂತರ ಏನ್ ಸುಮಾರು 2.5-3 kilometers ಏನ್ ದೇವಸ್ಥಾನದಿಂದ ದೂರ ಇರುತ್ತೆ. ಸೊ ಆ ಉದ್ದಕ್ಕೂ ಸಹ ದಲಿತ ಪೂಜಾರಿಯ ಏನು ಪಾದ ಇದೆ ಅದು ನೆಲಕ್ಕೆ ತಾಗದಂತೆ ಭಕ್ತರು ಏನಿದ್ದಾರೆ ನೆಲದ ಮೇಲೆ ಏನು ಮಲಕೊಂಡ್ರೆ ತಮ್ಮ ಅರಕೆಯನ್ನು ತೀರಿಸ್ತಾರೆ. ಸೊ ಈ ಸಂದರ್ಭದಲ್ಲಿ ಏನು ದಲಿತ ಪೂಜಾರಿ ತಮ್ಮನ್ನ ತುಳಿದ್ರೆ ತಮ್ಮ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದು ಇಲ್ಲಿ ನಮ್ಮ ಭಕ್ತರ ನಂಬಿಕೆ ಆಗಿದೆ ಅಂತಿದ. ಓಕೆ, ಧನ್ಯವಾದ ಪ್ರವೀಣ್.